ಇಂದಿರ ನಗರ ಲೂಟಿಕೋರರ ಅಡ್ಡ. ನಮ್ಮ ತಂಡ ರಹಸ್ಯ ಕಾರ್ಯಾಚರಣೆಯನ್ನ ಮುಂದುವರೆಸಿತು. ಇಂದಿರಾನಗರ ಬಿಡಿಎ ಕಾಂಪ್ಲೆಕ್ಸ್ ಬಳಿಯ ಟೋಯಿಂಗ್ ಅಡ್ಡಕ್ಕೆ ಕಾಲಿಟ್ಟಾಗ ಅಲ್ಲಿ ಕಂಡು ಬಂದ ದೃಶ್ಯವನ್ನೊಮ್ಮೆ ನೋಡಿ. ನಿಯಮ ಮೀರಿ ಪೊಲೀಸರು ಮಾಡುತ್ತಿರುವ ಈ ದಂಧೆ ಜನರಲ್ಲಿ ಕಣ್ಣೀರು ತರಿಸುತ್ತಿದೆ. ಕಾರ್ಡ್ ಪರಿಸ್ಥಿತಿ ನಾನು ಹೇಳ್ಕೊಳಂಗಿಲ್ಲ. ಅಂತ ಪರಿಸ್ಥಿತಿ ನಾನು ಇಲ್ಲೇನು ಹಾಸ್ಪಿಟ್ಲಿಗೆ ಬಂದಿದ್ದೆ. ಆ ಡಾಕ್ಟ್ರ್ ಫೀಸ್ ಕೂಡ ಕೆಳಗೆ ಎ ಟಿ ಎಮ್ ಡ್ರಾ ಮಾಡ್ಕೊಳಕ್ ಬಂದಿದ್ದೀನಿ, ಇಲ್ಲಿಲ್ಲ ಹಾಸ್ಪಿಟ್ಲಿಗೆ ಹೋದ್ರೆ ವಾಪಸ್ ಹೋಗ್ತಾ ಇದ್ದೀನಿ. ಗಾಡಿ ಬರ್ಬೇಕಾ? ಇಲ್ಲಿಲ್ವಾ? ಹಾಸ್ಪಿಟ್ಲಿಗೆ ಹೋದ್ರೆ ವಾಪಸ್ ಬಂದೆ. ಇನ್ನು ಅವ್ರಿಗೆ ಕೊಟ್ಟರೆ ಇನ್ನು ಗಾಡಿಗೆ ದುಡ್ಡು ಕೊಡೋಕ್ಕಿಲ್ಲಲ್ಲ ಅಂತೇಳಿ ಆಮೇಲೆ ಕೇಳಿದೆ ಸೆಕ್ಯೂರಿಟಿನ. ಸರ್ ಓ ಬಂದರು ನೋಡಿ ಸರ್ ಅಂದರು, ಅದಕ್ಕೆ ಇಲ್ಲಿ ಬಂದೆ. ಇಲ್ಲಿ ಸ್ಪೈನಲ್ ಕಾರ್ಡ್ ಎಡ್ಜ್ ಇದೆಯಲ್ಲ, ಅದು ಬೇಕಾ ನಿಮಗೆ ಇದನ್ನ ಕಳಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಅದು ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಹೆಂಗಿದೆ ನಾವು ಆ ಥರ ಪರಿಸ್ಥಿತಿ. ಬಿಚ್ಚಿ ಬಿಚ್ಚಿ 50 ಸಲ ನೋಡಿರಿ, ಅದ ಆ ಕುಡುಕ್ ನನ್ನ ಮಗ ಮಾಡ ಅಂತಂದ್ಬಿಟ್ಟು ನನ್ನ ಕೈಲಾಗೋ ಹೆಲ್ಪ್ ನಾ ಮಾಡಿದ್ದೀನಿ ಬ್ರದರ್. ಅಣ್ಣ ಸಾ ಈಗ ನನ್ನ ಹತ್ರ ಈಗ 400 ರೂಪಾಯಿ ಇದೆ ತೊಳಿ ಅಣ್ಣ, ಯಾಕೆಂದ್ರೆ ಬಿಟ್ಬಿಟ್ಟಿ ಜೋಬಿಂದ 250 1500 ಇರಬೇಕಲ್ಲ ನಮ್ಮ ಹತ್ರ. ನಾನು ಇದು ದೇವ್ರ ಸತ್ಯ ಹೇಳ್ತೀನಿ, ಹಾಸ್ಪಿಟ್ಲಿಗೆ ಬಂದಿದ್ದ ದುಡ್ಡನ್ನ ಅವ್ ಡ್ರಾ ಮಾಡ್ಕೊಂಬತ್ತೀನಿ ಅಂತ ಹೇಳ್ದವನು ಕೊನೆಗೆ ವಾಪಸ್ ಬಂದು ನಿಮ್ಗೆ ಈಗ ಕೊಡಂಗಾಯ್ತ. ಇದು ಎಡ್ಜು ಏಟಾಗಿದೆ, ಅದು ಒಂದ್ಸತಿ ಎಲ್ ಬಿ ಮಾಡಕ್ಕೆ ಹೋಗಿ. ಕುಂಬ್ಳೋ ನಿಮ್ಮ ಸೀನಿಯರ್ ಸಿಟಿಜನ್ ಪ್ರಾಬ್ಲಮ್ ಏನು ಹೇಳಿ ನೋಡುವ. ಅಣ್ಣಾರ್ಗು ನಾನು ಒಂದು ಟೀ ಪಾರ್ಸಲ್ ತಂದ್ಕೊಡ, ಟೀ ತರಿಸಿ ಅವ್ರಿಗೆ ಫೈನ್ ಹಾಕ್ಸಿ ಇರಲಿ, ಅದೇ ಫೈನ್ ಇರಲಿ ತೊಳೆ ಅಣ್ಣಿಲ್ಲ ನನಗೆ. ಅದ್ರ ಪರಿಸ್ಥಿತಿಯಲ್ಲಿ ನಾನು ಕೇಳ್ತಾ ಇದ್ದೀನಿ, ಆಗುವಂಗೆ ನಾನು ಹೇಳ್ತೀನಿ. ಸರ್ ಇಲ್ಲ ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗಲ್ಲ. ಲೈಸೆನ್ಸ್ ಇದೆಯಾ ಸರ್? ಹಾಂ ಸರ್. ಕನ್ನಡನೇ ಹಿಂದಿನ ಸರ್? ಕನ್ನಡ ತಮಿಳು. 1650 ರೂಪಾಯಿ ಕಟ್ಬೇಕು ಸರ್. ಪಾರ್ಕಿಂಗ್ ಏನು ಗಾಡಿ ಇಲ್ಲ ಸರ್ ಅಲ್ಲಿ, ಪಾರ್ಕಿಂಗ್ ಬೋರ್ಡ್ ಇಲ್ಲ ಸರ್ ಅಲ್ಲಿ. ನೋಡಿ ಸರ್ ಅಲ್ಲಿ ಬ್ಯಾಂಕ್ ಹತ್ರ ಸರ್. ನೀವು ಒಬ್ಬರೇ ಸರ್ ಪಾರ್ಕಿಂಗ್ ಬೋರ್ಡ್ ಇಲ್ಲ ಅಂತ? ಇಲ್ಲ ಸರ್, ಇಲ್ಲ ಸರ್, ಪಾರ್ಕಿಂಗ್ ಬೋರ್ಡ್ ಇಲ್ಲ ಅಲ್ಲಿ, ಪಾರ್ಕಿಂಗ್ ಬೋರ್ಡ್ ಇಲ್ಲ. ಒಂದು ಮಾತಾಡಲೇ ಸ್ವಾಮಿ, ನೋ ಪಾರ್ಕಿಂಗ್ ಅಂಡಲ್ಲಿದ್ರೆ ರಾಂಗ್ ಪಾರ್ಕಿಂಗ್ ಬರುತ್ತೆ. ಎಲ್ಲೆಲ್ಲಿ ಬೇಕಲ್ಲಿ ಗಾಡಿ ನಿಲ್ಸಿದ್ಕೊಂಬರೋದು ರಾಂಗ್ ಪಾರ್ಕಿಂಗ್ ಬರುತ್ತೆ ಯಜಮಾನ್ ಅಂದರೆ ಆರ್ ಟಿ ಓ ರೂಲ್ಸ್ ಬೇಜಾನಿದೆ, ತಿಳ್ಕೊಬೇಕು ನೀವು. ಇನ್ನೂ ತೊಳೆಯೋಣ, ಆಗೋಗ್ಬಿಟ್ಟಿದೆ, ನಾನು ಅರ್ಜೆಂಟ್ ಹೋಗ್ಬೇಕು. ಒಂದು ಸ್ವಲ್ಪ ಹುಷಾರಿಲ್ಲ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ. ಆಯ್ತಾ, ಈ ದೇವರು ಇದು ಲಕ್ಷ್ಮೀ ಸತ್ಯ ಹೇಳ್ತೀನಿ ನಾನು, ಇದಕ್ಕೆ ತಂದಿದ್ದು ದುಡ್ಡು ಅಣ್ಣ, ಹಾಸ್ಪಿಟ್ಲಿಗೆ ತಂದಿದ್ದು ದುಡ್ಡು ಅಣ್ಣ. ರಶೀದಿ ಇಲ್ಲದೆ ಹಣ ಪಡೆದು ಸರ್ಕಾರಕ್ಕೆ ಮೋಸ. ಟ್ರಾಫಿಕ್ ಪೊಲೀಸರು ಏಜೆಂಟರನ್ನ ನೇಮಿಸಿ ಕಪ್ಪು ಹಣ ಸಂಗ್ರಹಿಸುತ್ತಿದ್ದಾರೆ. ಇಂದಿರಾನಗರದಲ್ಲಂತೂ ಈ ದಂಧೆ ರಾಜಾರೋಷವಾಗಿಯೇ ನಡೆಯುತ್ತಿರುವುದು ನಮ್ಮ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಯಿತು. ಪಾಪ ಅಲ್ಲಿ ಊಟಕ್ಕೆ ಹೋಗಿಲ್ಲ. ಏನು ಆರ್ಮಿ ಪರ್ಸನ್ ಅಂತ ಹೆಲ್ಪ್ ಮಾಡಿದ್ದೀನಿ ಸರ್. ಮಲ್ಲೇಶ್ವರಂ ಪೊಲೀಸರಿಂದ ನಡು ರಸ್ತೆಯಲ್ಲೇ ದಂಧೆ. ಇನ್ನು ಮಲ್ಲೇಶ್ವರಂನಲ್ಲಿ ನಡೆಯುತ್ತಿರೋ ಟೋಯಿಂಗ್ ದಂಧೆ ನಡು ರಸ್ತೆಯಲ್ಲೇ ನಡೆಯುತ್ತೆ. ರಸ್ತೆ ಬದಿ ನಿಲ್ಲಿಸಿರೋ ಗಾಡಿಯನ್ನು ಎತ್ತು ತಂದು ನಡು ರಸ್ತೆಯಲ್ಲಿ ಇಟ್ಟುಕೊಂಡು ಫೈನ್ ಕಲೆಕ್ಟ್ ಮಾಡ್ತಿದ್ದಾರೆ ಇಲ್ಲಿನ ಪೊಲೀಸರು. ಹಾಗಾಗಿ ಇಲ್ಲಿ ನಿತ್ಯ ಜಗಳಗಳು ನಡೆಯುತ್ತಲೇ ಇರ್ತವೆ. ಇಲ್ಲ ಸರಿ ಇಲ್ಲ, ನೀವು ಮಾತಾಡೋದು ನೋ ಪಾರ್ಕಿಂಗ್ ಬೋರ್ಡ್ ಇಲ್ಲ, ನೀವು ತಗೊಂಡ್ ಬರೋದು ಸರಿ ಇಲ್ಲ.
ಚಿಕ್ಕಪೇಟೆ ಪೊಲೀಸರು ನಾಚಿಕೆ ಬಿಟ್ಟು ಲೂಟಿ ಮಾಡ್ತಾರೆ. ಇನ್ನು ಚಿಕ್ಕಪೇಟೆ ಕಥೆಯಂತೂ ಕೇಳಲೇಬೇಡಿ. ಇಲ್ಲಿ ಟೋಯಿಂಗ್ ದಂಧೆ ದರೋಡೆಕೋರರಿಗಿಂತಲೂ ಕಡೆಯಾಗಿ ನಡೆಯುತ್ತಿದೆ. ಇಲ್ಲಿ ರಶೀದಿ ಹರಿಯೋದೇ ಅಪರೂಪ. ಗಾಡಿ ಬಿಡಲ್ಲ ಸಾವಿರ ಇರ್ಬೇಕಾದ್ರೆ ಅವ್ರು ಹೇಳೋರೆ ಫೋನ್ ಮಾಡಿ ಅದಕ್ಕೆ ಅಲ್ಲಿ ಗಾಡಿ ನಿಲ್ಸಿದ್ರು. ಒಂದೇ ಒಂದು ನಿಮಿಷಕ್ಕೆ ಗಾಡಿ ಎತ್ಕೊಂಡು ಬಂದ್ಬಿಟ್ಟಾರೆ ಸರ್. ಇಲ್ಲಿ ತಗೊಂಡ್ಬಂದು ನಾವು ಕೇಳಿದ್ದಕ್ಕೆ ಅವರು ಫೈನ್ ಕಟ್ಟಿ ಅಂತ ಹೇಳ್ತಿದ್ದಾರೆ ಸರ್. ನಮಗೆಲ್ಲ ಹಿಂಗೆ ಮಾಡಿದ್ರೆ ಹೆಂಗೆ ಸರ್? ನಾವು ಕೂಲಿ ಕೆಲಸ ಮಾಡ್ಕೊಳ್ಳೋರು. ನಾವು ಒಂದು 500 ರೂಪಾಯಿ ದುಡಿಬೇಕಂದ್ರೆ ಒಂದು 2 ದಿವಸ ಬೇಕಾಗುತ್ತೆ. ಹೆಂಗೆ ಸರ್ ನಾವು ಜೀವನ ಮಾಡೋದು? ನಮ್ಮ ಹತ್ರ ಬಡವ್ರ ಹತ್ರ ಇದು ಮಾಡಿದರೆ ಹೆಂಗೆ ಸರ್ ನಾವು ಜೀವನ ಮಾಡೋದು? ಕಟ್ಬಿಟ್ಟು ಸ್ಪಾಟಲ್ಲಿ ಅಮೌಂಟ್ ಕಟ್ಬಿಟ್ಟು ಬಂದಿದೆ ಸರ್. ಇದನ್ನ ಅದ್ರ ಬಿಲ್ಲೂ ಕೊಟ್ಟಿಲ್ಲ ಸರ್. ಈಗ ಸುಮ್ಮನೆ ದುಡ್ಡು ಇಸ್ಕೊಂಡು ಕಳಿಸ್ಬಿಟ್ಟಿದ್ದಾರೆ ಸರ್. ಏನು ಮಾಡೋದು ಸರ್? ಈ ರೀತಿ ಇಡೀ ಬೆಂಗಳೂರಲ್ಲಿ ಟೋಯಿಂಗ್ ದಂಧೆ ರಾಜಾರೋಷವಾಗಿ ನಡೆಯುತ್ತಿದೆ. ಈ ಬಗ್ಗೆ ನೇರವಾಗಿ ಸಂಚಾರಿ ಪೊಲೀಸರ ಬಳಿಯೇ ವಿಚಾರಿಸೋಣ ಅಂತ ನಾವು ಟೋಯಿಂಗ್ ಅಡ್ಡಕ್ಕೆ ಭೇಟಿ ಕೊಟ್ವಿ. ಆಗ ಕಂಡು ಬಂದ ಒಂದೊಂದು ದೃಶ್ಯಗಳನ್ನು ತೋರಿಸ್ತೀನಿ, ಬನ್ನಿ.